ಓಂ ಶ್ರೀ ಗಣೇಶಾಯ ನಮಃ. ತಿರುಮಲ ರಂಗವಿಲಾಸ್ ನೂತನ LED ಸೀನೇರಿ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ. ದ್ರೌಪದಿ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ. ಸೈರಿಸುತ್ತಾಪವಲಲನಾಮಣಿಯೇ. ಸೈರಿಸುತ್ತಾಪವಲಲನಾಮಣಿಯೇ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ. ದ್ರೌಪದಿ ಪಂಚ ಪಾಂಡವರ ಅರಸಿ ಎನಿಸಿ
ಪಂಚ ಪಾಂಡವರ ಅರಸಿ ಎನಿಸಿ ಮನದೋಳಿ ಪರಿ ದುಃಖಿಪೆಯೇತಕ್ಕೆ ದ್ರೌಪದಿ ಮನದೋಳಿ ಪರಿ ದುಃಖಿಪೆಯೇತಕ್ಕೆ ಶ್ರೀಹರಿ ಆಜ್ಞೆಯ ದೇವಿ ದ್ರೌಪದ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಬರ್ಪುದು ಎಮಗೆ ಅಪಕೀರ್ತಿಯುಗೆ ಬರುವುದು ನಮಗೆ ಅಪಕೀರ್ತಿಯುಗೆ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ಸೈರಿಸುತ್ತಾಪವ ಲಲನಾಮಣಿಯೇ ಸೈರಿಸುತ್ತಾಪವಲಲನಾಮಣಿ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ದೇವಿ ದ್ರೌಪದ ದೇವಿ ದ್ರೌಪದಿ ಕಳೆದು ಹೋದ ದುಃಖದ ದಿನಗಳನ್ನೇ ನೆನೆದು ನಿನ್ನ ಆತ್ಮಸ್ಥೈರ್ಯವನ್ನು ನಾಶಪಡಿಸಿಕೊಳ್ಳಬೇಡ. ನಿನ್ನ ಬಹುದಿನದ ಬೇಡಿಕೆಯು ಈಡೇರುವ ಸಮಯವು ಸನ್ನಿಹಿತವಾಗಿರುವುದು. ಶಾಂತಳಾಗು ಪ್ರಿಯೆ, ಶಾಂತಳಾಗು. ಭೀಮಸೇನ ಅವರನ್ನು ಮರಣಗೊಳಿಸದೆ ತೆರೆಯೊಳಿರಲು ಬಿಡುವೆನೆ. ಅಗ್ರಜ ದುರುಳಕೌ ಅವರನ್ನು ಮರಣಗೊಳಿಸದೆ ತೆರೆಯೊಳಿರಲು ಬಿಡುವೆನೆ. ರಣದಲ್ಲವರ ರಕ್ತಪಾನ ಮಾಡದಿರುವೆನೆ. ಅಗ್ರಜ ರಣದಲ್ಲವರ ರಕ್ತಪಾನ ಮಾಡದಿರುವೆನೆ. ಭಕ್ತಿಯ ಮುಡಿ ಮುಟ್ಟಿದವನ ಕುಟ್ಟಿಕೊಳ್ಳುವೆ, ಹೊಲದಿ ಮೆಟ್ಟಿಕೊಳ್ಳುವೆ. ಅಗ್ರಜ ಭಕ್ತಿಯ ಮುಡಿ ಮುಟ್ಟಿದವನ ಕುಟ್ಟಿಕೊಳ್ಳುವೆ, ಹಳದಿ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡ ತೊಟ್ಟಿದವನ ಕುಟ್ಟಿಕೊಳ್ಳುವೆ, ಕದ ಕುಟ್ಟಿಕೊಳ್ಳುವೆ. ಗರ್ವದಿ ತೊಡ ತೊಟ್ಟಿದವನ ಕುಟ್ಟಿಕೊಳ್ಳುವೆ, ಕದ ಕುಟ್ಟಿಕೊಳ್ಳುವೆ. ದುರುಳಕೌ ಅವರನ್ನು ಮರಣಗೊಳಿಸದೆ ಕರೆಯೊಳಿರಲು ಬಿಡುವೆನೆ. ರಣದಲವರ ರಕ್ತಪಾನ ಮಾಡದಿರುವೆನೆ. ರಣದಲವರ ರಕ್ತಪಾನ ಮಾಡದಿರುವೆನೆ. ಅಗ್ರಜ ಕುರುಕ್ಷೇತ್ರ ಮಹಾಸಂಗ್ರಾಮ ಯುದ್ಧದಲ್ಲಿ ನಮ್ಮ ಪಂಥವನ್ನು ಈಡೇರಿಸಿಕೊಳ್ಳದೆ ಹೊರತು ನಮಗೆಲ್ಲಿದೆ ಶಾಂತಿ. ಅಗ್ರಜ ಕೇಳು ನೀ ಅಗ್ರಜ, ನಾ ಬಿಡನು ಕೇಳು ನಿಜ. ಅಗ್ರಜ ಕೇಳು ನೀ ಅಗ್ರಜ, ನಾ ಬಿಡನು ಕೇಳು ನಿಜ. ಈ ಭೀಮನ ಬಲ ಬಲ ಬಲ, ಆ ದುರುಳರ ಛಲ ಛಲ ಛಲ. ಈ ಭೀಮನ ಬಲ ಬಲ ಬಲ, ಆ ದುರುಳರ ಛಲ ಛಲ ಛಲ. ನಿನ್ನಾಣೆಗೂ ಸಮರದಿ ಅವರನ್ನು ಓದಿಸದ ಬಿಡನು. ರಣದಲ್ಲಿ ರಕ್ತವ ಸುರಿಸದ ತಿರುಗಿ ನಾ ಬರೆನು. ನಾಣೆಗೂ ಸಮರದಿ ಅವರನ್ನು ಓದಿಸದ ಬಿಡನು. ರಣದಲ್ಲಿ ರಕ್ತವ ಸುರಿಸದ ತಿರುಗಿ ನಾ ಬರೆನು. ಕೇಳು ನೀ ಅಗ್ರಜ, ನಾ ಬಿಡನು ಕೇಳು ನಿಜ. ಈ ಭೀಮನ ಬಲ ಬಲ ಬಲ, ಆ ದುರುಳರ ಛಲ ಛಲ ಛಲ. ಕೇಳು ನೀ ಅಗ್ರಜ, ನಾ ಬಿಡನು ಏಳು ನಿಜ. ನಾ ಬಿಡನು ಏಳು ನಿಜ. ನಾ ಬಿಡನು ಏಳು ನಿಜ. ಸಹೋದರ ಭೀಮಸೇನ, ನಿನ್ನ ಹೃದಯ ಅಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆನು. ನಮ್ಮ ಅಭಯ ಪ್ರದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನೆಂದು ಅರ್ಜುನನು ಈಗ ತಾನೇ ಸಂದೇಶವನ್ನು ತಂದಿರುವನು. ಪರಮಾತ್ಮನು ಬರಲಿ, ಈ ವಿಚಾರವಾಗಿ ಚಿಂತಿಸೋಣ. ಆಗುತ್ತಮ್ಮ
ಪರಮಾತ್ಮ ದೇವಾನಿ ದಯ ತೋರಿ ಬಾ ದೇವಾನಿ ದಯ ತೋರಿ ಬಾ ದೀನರ ದಾತ ದೇವಾನಿ ದಯ ತೋರಿ ಬಾ ದೇವಾನಿ ದಯ ತೋರಿ ಬಾ ಪರಮಾತ್ಮ ಸನ್ಮತಿ ದಾತ ಸುಜನರ ಪ್ರೀತ ಸನ್ಮತಿ ದಾತ ಸುಜನರ ಪ್ರೀತ ಸನ್ಮತಿ ದಾತ ಸುಜನರ ಪ್ರೀತ ಸನ್ಮತಿ ದಾತ ಸುಜನರ ಪ್ರೀತ ಸನ್ಮತಿ ದಾತ ದೇವಾ ಕೃಷ್ಣ ಸನ್ಮತಿ ದಾತ ಸುಜನರ ಪ್ರೀತ ಸನ್ಮತಿ ದಾತ ಸುಜನರ ಪ್ರೀತ ಭಾವಾತೀತ ಭಾಗ್ಯ ವಿದಾತ ಭಾವಾತೀತ ಭಾಗ್ಯ ವಿದಾತ ದೇವಾನಿ ದಯ ತೋರಿ ಬಾ ದೀನರ ದಾತ ದೇವಾನಿ ದಯ ತೋರಿ ಬಾ ದೇವಾನಿ ದಯ ತೋರಿ ಬಾ ಪರಮಾತ್ಮ ಅನುದಿನ ನಿನ್ನ ಗಣಪದವನ ಅನುದಿನ ನಿನ್ನ ಗಣಪದವನ ಅನುದಿನ ನಿನ್ನ ಗಣಪದವನ ಅನುದಿನ ನಿನ್ನ ಗಣಪದವನ ಅನುದಿನ ನಿನ್ನ ದೇವಾ ಕೃಷ್ಣ ಅನುದಿನ ನಿನ್ನ ಗಣಪದವನ ಅನುದಿನ ನಿನ್ನ ಗಣಪದವನ ಕನಸು ಮನಸ್ಸಿನಲ್ಲಿ ಧ್ಯಾನಿಪೆವಯ್ಯ ಕನಸು ಮನಸ್ಸಿನಲ್ಲಿ ಧ್ಯಾನಿಪೆನಯ್ಯ ದೇವಾನಿ ದಯ ತೋರಿ ಬಾ ದೀನರ ದಾತ ದೇವಾನಿ ದಯ ತೋರಿ ಬಾ ದೇವಾನಿ ದಯ ತೋರಿ ಬಾ ಪರಮಾತ್ಮ ಪಾಂಡಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸಿ. ಪಾಂಡುಪುತ್ರರೇ, ನಿಮಗೆಲ್ಲರಿಗೂ ಮಂಗಳವಾಗಲಿ. ಪರಮಾತ್ಮ
ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ? ಪರಮಾತ್ಮ, ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು ಪರಮಾತ್ಮ. ಧರ್ಮನಂದನ, ಪರಮಾತ್ಮ, ನನ್ನನ್ನೇಕೆ ನೀನು ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಷಯವಾಗಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಏನು ಪ್ರಯೋಜನ ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ, ಸಮರವನೊಲ್ಲೆನಯ್ಯ, ಕಮಲಾಕ್ಷ ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ. ಪರಮಾತ್ಮ, ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ. ಪರಮಾತ್ಮ, ದರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾಮುದೇ. ಪರಮಾತ್ಮ, ದರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾಮುದೇ. ಹೆಣ್ಣು ಒಂದು ಮಣ್ಣಿಗೋಸ್ಕರ. ಪರಮಾತ್ಮ, ಧರ್ಮಜ, ಹೆಣ್ಣು ಒಂದು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು. ಅಲ್ಲವೇ ಪರಮಾತ್ಮ? ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು. ಭರತ ಭೂಮಿಯನ್ನು ಯಾರಾಳಿದರು ಸರಿ? ಭರತ ಭೂಮಿಯನ್ನು ಯಾರಾಳಿದರು ಸರಿ? ಸಮರವನೊಲ್ಲೆನಯ್ಯ, ಕಮಲಾಚ ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ. ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ, ಸಮರವನೊಲ್ಲೆನಯ್ಯ. ಯದುಪತಿ ಪರಮಾತ್ಮ, ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರೆಯ ಬಾಯಿಗೆ ಸಿಲುಕಿಸಿ ಕಲುಷಿತೆಯಾದ ಭರತ ಭೂಮಾತ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದಾವಜಲದಿಂದ ಸ್ವಚ್ಛಗೊಳಿಸಲು ಹೇಳದೇವ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ. ಧರ್ಮಜ, ಪರಮಾತ್ಮ, ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರಗೊಳ್ಳಬಾರದೆಂಬ ಪವಿತ್ರವಾದ ಬೋಧ ಇದು. ಅದು ಆಗಿರಲಿ ಧರ್ಮನಂದನ,
ನಿನ್ನ ಮನದ ಅಭಿಪ್ರಾಯವೇನು ನಿನಗೆ ಧರ್ಮಸಮ್ಮತವಾದರೆ ಅದಕ್ಕೆ ನಿನ್ನ ಸಹೋದರರ ಅಭಿಮತ ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬುವ ಧರ್ಮದ ಕೊಟ್ಟು ಮೃದಾಕಾರ ಕೋನೆತ್ತಿ ಅಪ್ಪಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃ ಎಂಬ ಭಾಷವು ನಮ್ಮನ್ನು ಬಿಗಿಯಾಗಿ ಬಂಧಿಸಿದೆ. ಸುಡಬೇಕು ಈ ಹೇಳಿ ಜನ್ಮಕ್ಕೆ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಅರ್ಜುನ? ವಾಸುದೇವ, ಅಗ್ರಜನ ಮಾತನ್ನೇ ಅನುಮೋದಿಸಿ ನಮ್ಮನ್ನೇಕೆ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುನ್ನುಗ್ಗೋಣವೆಂದರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಧಿಕ್ಕಾರವಿರಲಿ ನಮ್ಮ 7 ಜನ್ಮಕ್ಕೆ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದರೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರನಂದಿನಿ, ಏಕಮ್ಮ ಖಿನ್ನಳಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯವು ನಿನಗೆ ಧರ್ಮಸಮ್ಮತವಲ್ಲವೇ? ಅದು ಹೇಗೆ ತಾನೇ ಸಮ್ಮತವಾದೀತಣ್ಣ? ಪತ್ನಿಗಾದ ಅಪಮಾನದ ಬಗ್ಗೆ ಲವಲೇಶವೂ ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಬಾಳಲಿ ಬೆಂದೆ ಬಹುದಿನ ನೊಂದೆ ಬಾಳಲಿ ಬೆಂದೆ ಬಹುದಿನ ನೊಂದೆ ಏತಕ್ಕೆ ಶೋಧನೆ ಸ್ವಾಮಿ ಏತಕ್ಕೆ ಶೋಧನೆ ಬಾಳಲಿ ಬೆಂದೆ ಬಹುದಿನ ನೊಂದೆ ಏತಕ್ಕೆ ಶೋಧನೆ ಸ್ವಾಮಿ ಏತಕ್ಕೆ ಶೋಧನೆ ಸೃಷ್ಟಿಯೊಳಗಿನ ಕೃಷ್ಣ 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 ಸೃಷ್ಟಿಯೊಳಗಿನಿ ಶಿಷ್ಟನು ನೀನಯ್ಯ ಅಣ್ಣ ಸೃಷ್ಟಿಯೊಳಗಿನಿ ಶಿಷ್ಟನು ನೀನಯ್ಯ ಶಿಷ್ಟ ಪಾಲಕ ನಮ್ಮ ಮಾಧವ ಮುರಹರಿಯೇ ಶಿಷ್ಟ ಪಾಲಕ ನಮ್ಮ ಮಾಧವ ಮುರಹರಿ ದಾರಿ ಕಾಣದೆ ಪರಿತಪಿಸಿರೆನಯ್ಯ ವರದಾಯಕನೇ ಶ್ರೀವಾಸುದೇವನೇ ದಾರಿ ಕಾಣದೆ ಪರಿತಪಿಸಿರೆನಯ್ಯ ಧರ್ಮ ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮ ಪತ್ನಿಯನ್ನು ದ್ಯೋತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯ ಇವರು ನನ್ನ ಪತಿಯೇ. ದೇವಿ, ಭೀಮಸೇನ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನವನ್ನು ತಿಂದು ಆ ಭಂಡ ಬಕ್ಕನನ್ನು ಕೊಂದ ಗಂಡ. ಏಕೆ ನಿಮಗೇಕೆ ಬೇಕು ಈ ಗಂಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕ ಶಾಲೆಗೆ ಹೋಗಿ. ಛೀ! ನೀವು ಸಹ ನನ್ನ ಪತಿಯೇ. ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡಿ ಹೋಗಿ. ದೇವಿ, ಛೀ! ನೀವು ಸಹ ನನ್ನ ಪತಿಯೇ. ಇಲ್ಲ, ಇವರಾರೂ ನನ್ನ ಪತಿಗಳಲ್ಲ.
ನಿಮ್ಮಯ ಬಾಡೆತಕ್ಕೆ ನಿಮ್ಮಯ ಬಾಳೆತಕ್ಕೆ ನಿಮ್ಮಯ ಬಾಡೆತಕ್ಕೆ ಪ್ರಾಣೇಶ್ವರ ದೇವಿ ದುರುಳದು ಶಾಸನನು ಸೀರೆಯ ಸೆಳೆವಾಗ ಸ್ವಾಮಿ ದೇವಿ ದುರುಳದು ಶಾಸನನು ಸೀರೆಯ ಸೆಳೆವಾಗ ಮಾಡಿದ ಪಂಥವ ಮರೆತಿಹರೆ ನೀವು ಮಾಡಿದ ಪಂಥವ ಮರೆತಿಹರೆ ನೀವು ಪ್ರಾಣೇಶ್ವರ ದೇವಿ ನೀವು ನನ್ನ ಪತಿ ಹ್ಮ್ ಸ್ವಾಮಿ ಛೀ. ಪ್ರಾಣೇಶ್ವರ ನಿಮ್ಮಯ ಬಾಡೆತಕ್ಕೆ ನಿಮ್ಮಯ ಬಾಳೆತಕ್ಕೆ ನಿಮ್ಮಯ ಬಾಡೆತಕ್ಕೆ ಕರ್ಣನ ಶಿರವ ಧರೆಗಿಡ ಹೂವಿ ಎಂದು ಅಲ್ಲವೇ ಸ್ವಾಮಿ ಕರ್ಣನ ಶಿರವ ಧರೆಗಿಡ ಹೂವಿ ಎಂದು ಕರ್ಣನ ಶಿರವ ಧರೆಗಿಡ ಹೂವಿ ಎಂದು ಮಾಡಿದ ಪಂಥವ ಮರೆತಿಹರೆ ನೀವು ಮಾಡಿದ ಪಂಥವ ಮರೆತಿಹರೆ ನೀವು ಮಾಡಿದ ಪಂಥವ ಮರೆತಿಹರೆ ನೀವು ಪ್ರಾಣೇಶ್ವರ ದೇವಿ ನೀವು ಸಹ ನನ್ನ ಪತಿ ಅಲ್ಲವೇ ಆಹಾ ಛೀ ಪ್ರಾಣೇಶ್ವರ ದೇವಿ ಛೀ ನಿಮ್ಮಯ ಬಾಳೆತಕ್ಕೆ ನಿಮ್ಮಯ ಬಾಳೆತಕ್ಕೆ ನಿಮ್ಮಯ ಬಾಳೆತಕ್ಕೆ ನಿಮ್ಮಯ ಬಾಳೆತಕ್ಕೆ ನಿಮ್ಮಯ ಬಾಳೆತಕ್ಕೆ ಅಣ್ಣ ತಂಗಿ ಇವರಾರು ನನ್ನ ಪತಿಗಳಲ್ಲ ಇವರಾರು ನನ್ನ ಪತಿಗಳಲ್ಲ ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು ಅಣ್ಣ ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ ರಣಚಂಡಿಯಂತೆ ಅವರೆಲ್ಲರನ್ನೂ ಸಂಹರಿಸಿ ಈ ನನ್ನ ಬಿಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ ಅಣ್ಣ ತಂಗಿ ಒಂದು ವೇಳೆ ಇದು ನನ್ನಿಂದ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ ಅಗ್ನಿಗಾಹುತಿಯಾಗುತ್ತೇನೆ ಹೇಳು ತಂಗಿ ಹೇಳು ಈಗ ಚೆನ್ನಾಯಿತು ಸಹಜರ ಇವರ ಅಭಿಪ್ರಾಯ ಒಂದು ಈಕೆಯ ಅಭಿಪ್ರಾಯ ಒಂದು ಅಲ್ಲವೇ ಭೀಮಸೇನ ಅದಕ್ಕೆ ನಾನೇನು ಮಾಡಲಿ ಆಹಾ ಅದಕ್ಕೆ ನೀನೇನು ಮಾಡಿಯೇ ಏಕೆ ಈಕೆಯ ಅಭಿಪ್ರಾಯವು ಹೀಗಾಗಿತ್ತಲ್ಲ ಎಂದು ಹೇಳಿದನಷ್ಟೇ ಅವಳು ಹೇಳಿದ್ದನ್ನು ನೀನು ಕೇಳಿದಲ್ಲವೇ ಬಿಡು ಏಕೆ ನೀನು ಕೇಳಲಿಲ್ಲವೇ ಕೇಳಿ ಅದರಿಂದಾಗುವ ಪ್ರಯೋಜನವಾದರೂ ಏನು ಕೃಷ್ಣ ಪ್ರಯೋಜನ ಅಪ್ರಯೋಜನ ತಿಳಿಯದಯ್ಯ ಒಟ್ಟಿನಲ್ಲಿ ಸತ್ಯ ಆರ್ತನಾದವನು ಕೇಳಬೇಕಾದುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ ಭೀಮಸೇನ ಏಕೆ ಇನ್ನುಳಿದ ನಾಲ್ವರು ಅವರ ಪತಿಗಳಲ್ಲವೇ ಅದನ್ನು ಅವರೇ ಬಗೆಹರಿಸಲಿ ಇದಕ್ಕೂ ನನಗೂ ಯಾವ ಸಂಬಂಧವೂ ಇಲ್ಲ ಅಬ್ಬಾ ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಭೀಮಸೇನ ಭಂಡ ದುಶಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆ ನೆನುತ ಗನಗದಾ ದಂಡದಿಲ್ ದುರ್ಯೋಧನನ ತೊಡೆಯ ಹುಡಿಗುಟ್ಟುವೆ ನೆನುತ ನುಡಿದೆಯೋ ಗಂಡುಗಲಿ ನೀನೊಂದು ಡಂಬದ ನುಡಿಗಳ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಹಿಡಿಂಬ ಮನೋಹರ ನುಡಿಯ ಕಣ್ಣೀರ ಒರೆಸಿದಿರಲ್ಲವೇ ಈ ನಿಂದಿ ಕಣ್ಣೀರಿನ ಬದಲಾಗಿ ಸಹಸ್ರ ಎಂಡಂದಿರ ಕಣ್ಣಲ್ಲಿ ಸಹಸ್ರ ಕಂಬನಿಯನ್ನೇ ತರಿಸುವೆ
ಕಾಲನೇ ಕೌರವರ ಎದುರಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರವ ಏಳದು ತರುವೆ ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಬಾಗೆದು ದುಶ್ಯಾಸನ ನೋಡಲ ಪುಡಿ ಗಟ್ಟಿ ಪಾತಕಿ ದುರ್ಯೋಧನ ತೊಡೆಯ ದ್ರುಪದ ಸುತೆ ಬಿ ಖಂಡಿಸುವೆ ನಿನ್ನಿ ವಲ್ಲವೇ. ಕಾಲನೇ ಕೌರವರ ಎದುರಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರವ ಏಳದು ತರುವೆ ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಬಾಗೆದು ದುಶ್ಯಾಸನ ನೋಡಲ ಪುಡಿ ಗಟ್ಟಿ ಪಾತಕಿ ದುರ್ಯೋಧನ ತೊಡೆಯ ದ್ರುಪದ ಸುತೆ ಕಟ್ಟಿಸುವೆ ನಿನ್ನಿ ಬಿಡುಮುಡಿಯ ಒಡೆದಿರುವೆತೆಯ ನರಕ ಮರ್ತನ ಹೇಳನ್ನಭಿಮತ ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ತಳೆ ತಂದು ನನಗೆ ತಲೆಗಳನ್ನು ಕಚ್ಚಿ ಎಣೆಗಳನ್ನು ಹಣದಾಹ ಮುಗಿಸಿಕೊಳ್ಳುವೆ. ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ತಳೆ ತಂದು ನನಗೆ ತಲೆಗಳನ್ನು ಕಚ್ಚಿ ಎಣೆಗಳನ್ನು ಹಣದಾಹ ಮುಗಿಸಿಕೊಳ್ಳುವೆ. ರಣದಾಹ ಮುಗಿಸಿಕೊಳ್ಳುವೆ. ಪಾಂಚಾಲಿ ಪಾಂಡವರ ರಸಿಯ ತುರುಬರು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಸೀಳಿ. ಪಾಂಡವರ ರಸಿಯ ತುರುಬರು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಸೀಳಿ. ಕಂಡ ಎಲುಬುಗಳ ತುಂಡರಿಸಿ ಹಣಚಂಡಿಗೆ ಉದರುವ ಮಾಡಿಸುವೆ. ಪಾಂಚಾಲಿ ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೆ ಉದರುವ ಮಾಡಿಸುವೆ. ಓ ಗರ್ವ ಕಾರ್ ತಂದೆ ಆರ್ಭಟಿಸಿ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ತಂದೆಯ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿ ಮೆರವ ಕುರುವರರ ತಾವುಗಳ ಪಿಡಿದು ದರ್ಪದಿ ಮೆರವ ಕುರುವರರ ತಾವುಗಳ ಪಿಡಿದು ಗಿರಗಿರನೆ ತಿರುಗಿಸಿದ್ದೆಲ್ಲ ಕಪ್ಪಳಿಸುವೆ. ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ನನಗೆ ತಲೆಗಳನ್ನು ಕೊಂಚಿ ಎಣೆಗಳನ್ನು ಹಣದಾಹ ಮುಗಿಸಿಕೊಳ್ಳುವೆ. ಬಲು ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ತಲೆಗಳನ್ನು ಕೊಂಚಿ ಎಣೆಗಳನ್ನು ಹಣದಾಹ ಮುಗಿಸಿಕೊಳ್ಳುವೆ. ರಣದಾಹ ಮುಗಿಸಿಕೊಳ್ಳುವೆ. ನರಕಮರ್ತನ ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿಬಿಡು. ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ? ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯೇ. ಪಾಲಾಕ್ಷನ ಮೆಚ್ಚಿಸಿ ಪಡೆದನ ಪಾಶುಪತಾಸ್ತ್ರವನ್ನು ಪಾಲಾಕ್ಷನ ಮೆಚ್ಚಿಸಿ ಪಡೆದನ ಪಾಶುಪತಾಸ್ತ್ರವಂ ವಿಧ ವಿಧಸ್ತ್ರ ಪ್ರಯೋಗ ಗಳಿಸಿದನ ವಿಜಯನೆಂಬ ಬೆಸರ. ಹರಿಗಳಾದ ಗೈಯಲ್ ಅಮಿತೋತ್ಸಾಹದಿಂದಿಹ ಎನ್ನನು ಜರ ಈ ಪರಿನೋಯಿಪುದು ತರವೆ ಧರ್ಮಜಗೆ. ಕೃಷ್ಣ ವಾಸುದೇವ, ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದಿರಬೇಕು. ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಬಹಿರಂಗದಲ್ಲಿ ನಿನ್ನ ಮನದ ಅಭಿಪ್ರಾಯಕ್ಕೆ ಸಮ್ಮತಿಸಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ಧಗಧಗನೆ ಒತ್ತಿ ಉರಿಯುತ್ತಿರುವುದು. ಇಂತಹ ಪರಿಸ್ಥಿತಿಯಲ್ಲಿ ನೀವು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಕೇಶವ ನಿನ್ನಯ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿರುವುದು. ಕೇಶವ ನಿನ್ನಯ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿರುವುದು. ಅನುದಿನ ನಿನ್ನನೆ
ಕೃಷ್ಣ ದೇವಾ ಪರಮಾತ್ಮ ಅನುದಿನ ನಿನ್ನನೆ ಸ್ಮರಿಸುವ ನಮ್ಮನು ಅನುದಿನ ನಿನ್ನನೆ ಸ್ಮರಿಸುವ ನಮ್ಮನು ಈ ಪರಿಶೋಧನೆ ಗೈಯುವುದೇ ಈ ಪರಿಶೋಧನೆ ಗೈಯುವುದೇ ಕರುನಾಡು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುನಾಡು ಕೃಪೆ ತೋರಿ ಕನಿಕರಿಸೋ ಹರಿಯೇ ಆದರಿಸಿ ಪೊರೆಯೋ ದೀನರ ದೊರೆಯೇ ಆದರಿಸಿ ಪೊರೆಯೋ ದೀನರ ದೊರೆಯೇ ಪರಮಾತ್ಮ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ ವನವಾಸದೊಳು ಬಳಲಿದ ನಮ್ಮನು ಪರಮಾತ್ಮ ವನವಾಸದೊಳು ಬಳಲಿದ ನಮ್ಮನು ನರಳಿಸಿದನು ಆ ಕೌರವನು ನರಳಿಸಿದನು ಆ ಕೌರವನು ಅನುದರಳು ಈ ನ್ಯಾಯ ಸರಿಯೇನು ಹರಿಯೇ ಪರಮಾತ್ಮ ಅನುಜರಳು ಅನ್ಯಾಯ ಸರಿಯೇನು ಹರಿಯೇ ಆದರಿಸಿ ಪೊರೆಯೋ ದೀನರ ದೊರೆಯೇ ಆದರಿಸಿ ಪೊರೆಯೋ ದೀನರ ದೊರೆಯೇ ಕೃಷ್ಣ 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 ಪರಮಾತ್ಮ ನನ್ನ ಬುದ್ಧಿಗೆ ಮಂಕು ಕವಿದಂತಿರುವುದು ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ ಧರ್ಮನಂದನ ಪರಮಾತ್ಮ ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು ಭೀಮಾರ್ಜುನರ ಸೇಡಿನ ಜ್ವಾಲೆಯು ಆರಲಬೇಕು ಈ ನನ್ನ ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆಯು ಬತ್ತಿ ಹೋಗಲೇಬೇಕು ಈ ಸಂಧಿಯಿಂದ ಸರ್ವರು ಕ್ಷೇಮ ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ ಧರ್ಮನಂದನ ಆಗಬಹುದು ಪರಮಾತ್ಮ ತಂಗಿ ಅಣ್ಣ ಏಕಮ್ಮ ಏಕೆ ಚಿಂತಿಸುತ್ತಿರುವೆ ಅಂದು ತುಂಬಿದ ರಾಜಸಭೆಯ ನನ್ನ ಮಾನ ಸಂರಕ್ಷಣೆ ಮಾಡ್ರು ಈಗ ಬಿಚ್ಚಿರುವ ನನ್ನ ಮುಡಿಯನ್ನು ಕಟ್ಟಿಸುವ ಭಾರದು ನಿನ್ನದಲ್ಲವೇ ಅಣ್ಣ ತಂಗಿ ಏಕಿ ವೇದನೆ ಸೋದರಿ ಚಿಂತಿಸದಿರು ನಾನಿರುವೆ ಚಿಂತಿಸದಿರು ನಾನಿರುವೆ ಏಕಿ ವೇದನೆ ಸೋದರಿ ತುರುಳರಲಿಲ್ಲದ ಸಭೆಯೊಳಗಂದು ಮುಡಿಡಿ ಕರೆತಂದು ಸರ್ವರೆದುರುಳು ಮಾನ ಬಾರಿಸುವ ಸಮಯದ ನೀನಂದು ಅಣ್ಣ ತಂಗಿ ತುರುಳರಲಿಲ್ಲದ ಮುಡಿಡಿ ಎಂದು ಸಭೆಯೊಳ ಕರೆತಂದು ಸರ್ವರೆದುರುಳು ಮಾನ ಬಾರಿಸುವ ಸಮಯದ ನೀನಂದು ಕೃಷ್ಣ ಕೃಷ್ಣ
ಕೃಷ್ಣ ಮುಕುಂದ ಗೋವಿಂದ ಗೋಪಾಲನೆಂದು ಮೊರೆಯಿಡುತ್ತಾಯನ್ನ ಕರೆಯಲ ಕ್ಷಣ ಬಂದು ಮೊರೆಯಿಡುತ್ತಾಯನ್ನ ಕರೆಯಲ ಕ್ಷಣ ಬಂದು ಮರೆಯಲು ನಿಂತು ರಕ್ಷಿಸಲಿಲ್ಲವೇ ನಾವೋಡಿ ಬಂದು ತಂಗಿ ಏಕೆ ವೇದನೆ ಸೋದರಿ ಚಿಂತಿಸದಿರು ನಾನಿರುವೆ ಏಕೆ ವೇದನೆ ಸೋದರಿ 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 ನೀನಿನ್ನು ಚಿಂತಿಸಬೇಡ. ನಾಳಿನ ಆ ಕುರುಸಭೆಯಲ್ಲಿ ಸರ್ವ ಪ್ರಕಾರದಲ್ಲೂ ಆ ದುರ್ಯೋಧನನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ನಿಶ್ಚಯ ಮಾಡಿಕೊಂಡು ಬರುವೆನು. ನಿನ್ನ ಪತಿಗಳನ್ನು ತಿದ್ದುವ ಭಾರ ನಿನ್ನದು ತಂಗಿ. ಹಾಗೆ ಆಗಲಿ ಅಣ್ಣ, ನಾನಿನ್ನು ಬರಲೇ? ಹಾಗೆ ಆಗಲಿ ನಡೆಯಲಿ. ಪ್ರಿಯತಮಾ ಓಹೋ ಪ್ರಿಯತಮಾ ಪ್ರಾಣೇಶ್ವರ ಓ ಪ್ರಿಯತಮಾ ಓಹೋ ಪ್ರಿಯತಮಾ ಓ ಪ್ರಿಯತಮಾ ಓಹೋ ಪ್ರಿಯತಮಾ ಕೇಳದೆ ಕರೆ ನನ್ನೊಲವಿನ ಹೋದರೆ ಕೇಳದೆ ಕರೆ ನನ್ನೊಲವಿನ ಹೋದರೆ ಬೇಡುವೆನು ಪ್ರಿಯ ಬೇಡುವೆನು ನಾ ನಿನ್ನ ಸರಿ ಪ್ರಾಣೇಶ್ವರ ಬೇಡುವೆನು ಪ್ರಿಯ ಬೇಡುವೆನು ನಾ ನಿನ್ನ ಸರಿ ಓ ಪ್ರಿಯತಮಾ ಓಹೋ ಪ್ರಿಯತಮಾ ಪ್ರಾಣೇಶ್ವರ ಪ್ರಿಯತಮಾ ಪ್ರೇಮದ ಜೋಗುಳ ಹಾಡುತ್ತ ಬಂದನು ಆ ಚಂದ್ರಮಾಮ ಕಾಮಶಾಸ್ತ್ರಗಳ ಕೆಣಕುತ್ತ ನಿಂತನು ನನ್ನ ಗಿಣಿರಾಮ ಪ್ರೇಮದ ಜೋಗುಳ ಹಾಡುತ್ತ ಬಂದನು ಆ ಚಂದ್ರಮಾಮ ಕಾಮಶಾಸ್ತ್ರಗಳ ಕೆಣಕುತ್ತ ನಿಂತು ನನ್ನ ಗಿಣಿರಾಮ ಅಂತರಂಗ ಜಗನೇ ಏತಕ್ಕೆ ವೇದನೆ ಅಂತರಂಗ ಸಕನೆ ಏತಕ್ಕೆ ವೇದನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಓ ಪ್ರಿಯತಮಾ ಓಹೋ ಪ್ರಿಯತಮಾ ಓಹೋ ಪ್ರಿಯತಮಾ ಓಹೋ ಪ್ರಿಯತಮಾ ಪ್ರಾಣೇಶ್ವರ ನೀ ಬಳಿ ಬಂದಾಗ ಏನು ಆವೇಗ
ನಿನ್ನ ಕಣ್ಣ ನೋಟದಿಂದ ಹುಣ್ಣಿಮೆ ಬೆಳಕಾಗ ನೀ ಬಳಿ ಬಂದಾಗ ಏನು ಆವೇಗ. ಬಯಸಿದೆ ಮನ ಬಯಸಿದೆ ನಿನ್ನ ಸನಿಹವನ್ನ, ತೊರಗಿದೆ ಮನ ತೊರಗಿದೆ ನಿನ್ನ ವಿರಹದಿಂದ, ನಿನ್ನ ಕಣ್ಣೋಟ ಮೀಟಲು ನಿನ್ನ ಕಣ್ಣೋಟ ಮೀಟಲು ಮೂಡಿತು ಅನುರಾಗ, ಬಳಿ ಬಂದಾಗ ಏನು ಆವೇಗ. ಆಡುವ ಹಾರಾಡುವ ಜೋಡಿ ಅಕ್ಕಿಯಂತೆ ಕುಣಿಯುವ ನಾವು ನಲಿಯುವ, ಕುಣಿಯುವ ನಾವು ನಲಿಯುವ ಜೋಡಿ ಅಂಶದಂತೆ ನಿನ್ನ ಕಣ್ಣೋಟ ಮೀಟಲು, ನಿನ್ನ ಕಣ್ಣೋಟ ಮೀಟಲು ಮೂಡಿತು ಅನುರಾಗ, ನೀ ಬಳಿ ಬಂದಾಗ ಏನು ಆವೇಗ. ಪ್ರಾಣೇಶ್ವರ ನಿಮ್ದೆ ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾನು ಸುಮಧುರ ಗೀತೆ. ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ರೋಮಾಂಚನ ಈ ಸವಿಯ ಮೋದ. ಪ್ರಾಣೇಶ್ವರ ನಿನ್ನ ಪ್ರೀತಿಯಲ್ಲಿ ನನ್ನ ವಿರಹ ಕಾಣುತ್ತಿದೆ, ನಿನ್ನ ವಿರಹ ತಾಳಲಾರೆನು ಆಲಿಸೋ ಆನಂದದೇ. ಚೆಲುವೆ ನಿನ್ನ ರೂಪ ಕಂಡು ನನ್ನ ಮನಸ್ಸು ನಲಿಯುತ್ತಿದೆ, ನಿನ್ನ ವಿರಹ ತಾಳಲಾರೆನು ಆಲಿಸೋ ಆನಂದದೇ. ನೀನಿಲ್ಲದ ರಾತ್ರಿ ಕಳೆಯೇ ಈ ಸುಂದರ ಮಗವನ್ನು ಮರೆಯೇ. ನೀನಿಲ್ಲದ ರಾತ್ರಿ ಕಳೆಯೇ ಈ ಸುಂದರ ಮಗವನ್ನು ಮರೆಯೇ. ಬಾರೆ ಬಾ ಮಾಮಿನೇ ಪ್ರೀತಿಯ ತೋರುನೇ. ಬಾರೆ ಬಾ ಮಾಮಿನೇ ಪ್ರೀತಿಯ ತೋರುನೇ.
ಒಲವಿಂದ ಚೆಲುವೆ ನಿನ್ನ ರೂಪ ಕಂಡು ನನ್ನ ಮನಸ್ಸು ನಲಿಯುತ್ತಿದೆ. ನಿನ್ನ ವಿರಹ ತಾಳಲಾರೆನು ಆಲಿಸೋ ಆನಂದದೆ ಒಲವಿ ಪ್ರಾಣೇಶ್ವರ ಪ್ರಿಯತಮ ಒಲವಿಂದ ನಿನ್ನ ಕೂಡಿ ಮುದ್ದಾದ ಮಾತನಾಡಿ ಒಲವಿಂದ ನಿನ್ನ ಕೂಡಿ ಮುದ್ದಾದ ಮಾತನಾಡಿ ಮೋಹದ ನಗೆಯನು ಸವಿಯುವ ಬಾಮಿನೇ ಮೋಹದ ನಗೆಯನು ಸವಿಯುವ ಬಾಮಿನೇ ಚೆಲುವೆ ನಿನ್ನ ರೂಪ ಕಂಡು ನನ್ನ ಮನಸ್ಸು ನಿನ್ನ ವಿರಹ ತಾಳಲಾರೆನು ಆಲಿಸೋ ಆನಂದದೇ. ಪ್ರಾಣೇಶ್ವರ ಪ್ರಿಯೆ, ಎಷ್ಟೇ ಆಗಲಿ ನನ್ನ ಪ್ರೇಮದ ಪೂಜಾರಿ ಅಲ್ಲವೇ ಸ್ವಾಮಿ? ಓ ಪ್ರೇಮದ ಪೂಜಾರಿ ಬಾನನ ಮನಸ್ಸಿನ ಸಂಚಾರಿ. ಓ ಪ್ರೇಮದ ಪೂಜಾರಿ ಬಾನನ ಮನಸ್ಸಿನ ಸಂಚಾರಿ. ಅಂದದಲ್ಲಿ ಬಂದಿಹೆನು ಅಂದದಲ್ಲಿ ಬಂದಿಹೆನು ನಿನ್ನಯ ಸಿಂಗಾರಿ. ಓ ಪ್ರೇಮದ ಪೂಜಾರಿ ಓ ಚೆಲುವ ಬೇಡು ಚೆಲುವ ಓ ಚೆಲುವ ಬೇಡು ಚೆಲುವ ಸಮ್ಮುಖ ಸುಂದರಿ ನಿಂತಿರಲು. ಓ ಚೆಲುವ ಬೇಡು ಚೆಲುವ ಸಮ್ಮುಖ ನಿಂತಿರಲು. ಓರಿ ನೋಟ ಆಡೋ ಆಟ ಪ್ರೇಮ ಲೋಕದ ರಂಗದಲ್ಲಿ. ಓರಿ ನೋಟ ಆಡೋ ಆಟ ಪ್ರೇಮ ಲೋಕದ ರಂಗದಲ್ಲಿ. ನೀನೆ ಜಾಣ ನನ್ನ ಪ್ರಾಣ ನೀನೆ ಜಾಣ ನನ್ನ ಪ್ರಾಣ ಓಡು ಬಾಣ. ಪ್ರಿಯೆ, ಓ ಪ್ರೇಮದ ಪೂಜಾರಿ ಬಾ ಬಾ ಮನಸ್ಸಿನ ಸಂಚಾರಿ. ಅಂದದಲ್ಲಿ ಬಂದಿಹೆನು ಅಂದದಲ್ಲಿ ಬಂದಿಹೆನು ನಿನ್ನಯ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆನಂದದಿಂದ ಮೈಮನವೂ ಆಗಿದೆ. ಬಾರೆನ್ನ ಚೆಲುವೆ ಸೇರಿನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆನಂದದಿಂದ ಮೈಮನವೂ ಆಗಿದೆ. ಹಿಂದೇಕೋ ಈ ನೋಟ ಹೊಸದಾಗಿದೆ. ಯೌವನದ ಪಾರಕ್ಕೆ ತೇಲಾಡಿದೆ. ಹಿಂದೇಕೋ ಈ ನೋಟ ಹೊಸದಾಗಿದೆ. ಯೌವನ
ಯೌವನದ ಭಾರಕ್ಕೆ ತೇಲಾಡಿದೆ. ಈ ನಮ್ಮ ರಾತ್ರಿ ಆಯಾಗಿದೆ. ಈ ನಮ್ಮ ರಾತ್ರಿ ಆಯಾಗಿದೆ. ಸೇರೋಣ ಬಾರೆ ಮಧುಮಂಚಗೆ. ತಾರಿನ್ನ ಚೆಲುವೆ ಸೇರಿನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆನಂದದಿಂದ ಮೈ ಮನವು ಹೂವಾಗಿದೆ. ಆ ಚಂದ್ರ ಕಂಡ ಈ ಜೋಡಿಯ ಮರೆಯಾಗಿ ಹೋದ ಆ ಮೋಡದೆ. ಆ ಚಂದ್ರ ಕಂಡ ಈ ಜೋಡಿಯ ಮರೆಯಾಗಿ ಹೋದ ಆ ಮೋಡದೆ. ಬೇರಾವ ನೋಟ ನಾನೋಡನೆ. ಬೇರಾವ ನೋಟ ನಾನೋಡನೆ. ನಿನ್ನಂದವನ್ನೇ ನಾನೋಡುತ್ತೆ. ಬಾರಿನ್ನ ಚೆಲುವೆ ಸೇರಿನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆನಂದದಿಂದ ಮೈ ಮನವು ಹೂವಾಗಿದೆ. ಮೈ ಮನವು ಹೂವಾಗಿದೆ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದನು ತಾನಸು ನಾಚುತ್ತ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದನು ತಾನಸು ನಾಚುತ್ತ. ಈ ರಾತ್ರಿ ನಮ್ಮ ವಶವಾಗಿದೆ. ಈ ರಾತ್ರಿ ನಮ್ಮ ವಶವಾಗಿದೆ. ಸೇರೋಣ ಬಾರ. ಪ್ರಾಣೇಶ್ವರ ಪ್ರೀತಮ ಮಧುಮಂಚಕೆ ಬಾರೆನ್ನ ಚೆಲುವ ಸೇರೆನ್ನ ಒಲವ ಕ್ಷಣವೊಂದು ಯುಗವಾಗಿದೆ. ಹಾಡೋಣ ಬಾರ ನಲಿಯೋಣ ಬಾರ ಈ ರಾತ್ರಿ ನಮದಾಗಿದೆ. ಈ ರಾತ್ರಿ ನಮದಾಗಿದೆ. ಈ ರಾತ್ರಿ ನಮದಾಗಿದೆ. ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅಧಿಕೃತವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ಬಂದೆಯ ಬಾಳಿನ ಬೆಳಕಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ಬಂದೆಯ ನನ್ನಿ ಬಾಳಿನ ಬೆಳಕಾಗಿ. ಎಂತ ಸೌಂದರ್ಯ ನಡೆಯಂತ ಚಾತುರ್ಯ ನುಡಿಯಂತ ಗಾಂಭೀರ್ಯ. ಎಂತ ಸೌಂದರ್ಯ. ಕಿನ್ನರ ಲೋಕದ ಚೆನ್ನಿಗೆ ನಿನ್ನ ಕಣ್ಸನ್ನೆ
ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಹರುಷದಿ ಸರಸವ ನಾಡುವ ನಾವು ಬಾರೆ ರೂಪಸೆ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಹರುಷದಿ ಸರಸವ ನಾಡುವ ನಾವು ಬಾರೆ ರೂಪಸೆ ದೂರ ದೂರ ಇನ್ನೇಕೆ ಬಳಿಗೆ ಬಾರೆ ನನ್ನಾಕೆ ದೂರ ದೂರ ಇನ್ನೇಕೆ ಬಳಿಗೆ ಬಾರೆ ನನ್ನಾಕೆ ಬಾರೆ ಬಾ ನನ್ನ ಗೆಳತಿ ಬಾಳ ಸಂಗಾತಿ ಬಾರೆ ಬಾ ನನ್ನ ಗೆಳತಿ ಬಾಳ ಸಂಗಾತಿ ಪ್ರೇಮದಿ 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 ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಹರಿಸದಿ ಸರಸವ ನಾಡುವ ನಾವು ಬಾರೆ ರೂಪಸೆ ಭಾವ ತೋಟಕ್ಕೆ ನಾನಿನ್ನ ಭಾವಿಸುವೆನು ಬಾ ಚಿನ್ನ ಭಾವ ತೋಟಕ್ಕೆ ನಾನಿನ್ನ ಭಾವಿಸುವೆನು ಬಾ ಚಿನ್ನ ಬಾರೆ ಬಾಲನ ಗೆಳತಿ ಬಾಳ ಸಂಗಾತಿ ಬಾಲನ ಗೆಳತಿ ಬಾಳ ಸಂಗಾತಿ ಪ್ರೇಮದಿ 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 ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ರೂಪಸಿ ಹರಿಸದಿ ಸರಸವ ನಾಡುವ ನಾವು ಬಾರೆ ರೂಪಸಿ ಬಾರೆ ರೂಪಸಿ ಶಕುನಿ ಸೌಬಲರಾಜ ಶಕುನಿ ನಿನ್ನ ಸಹೋದರರನ್ನು ನಿನ್ನ ಜನ್ಮದಾತನನ್ನು ಆ ದುರ್ಯೋಧನ ನರಳಿಸಿ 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 ಕೊಂದನಲ್ಲ ಏನಾಯ್ತು ಶಕುನಿ ನಿನ್ನ ಸೇಡು ಏನಾಯ್ತು ಶಕುನಿ ನಿನ್ನ ಸೇಡು ಏನಾಯ್ತು ನಿನ್ನ ಸೇಡು ಈ ಸೌಬಲರಾಜ ಶಕುನಿಯ ಆ ಶ್ವಾಸನೆಗಳನ್ನೇ ಅಲ್ಲಗಳೆಯುತ್ತಿರುವ ಆತಮ ಮರುಳುಗಳೇ ಸದು ಏನಿ ಕುಕ್ಷಿ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರ್ತ ಪ್ರಳಯ ತಾಂಡವ ಅಖಂಡ ಬರದ ಖಂಡಕ್ಕೆ ಕುಹಕ ಕೂಟದ ಕುಕ್ಷೀಕತೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ದುರ್ಯೋಧನ ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ನನ್ನ ಶರೀರವೇ ದಹಿಸುತ್ತಿರುವುದು ಎಲೆಯಲವ ದುರ್ಯೋಧನ ದುರ್ನೀತ ದುರ್ಜಾತ ದುರುಳ ದುರ್ಯೋಧನನೇ ಕೇಳು ಅಂದು ನಿರಪರಾಧಿಗಳು
ಗಾಂಧಾರ ವಂಶೋಧಕರಾದ ನನ್ನ 99 ಮಂದಿ ಸಹೋದರರು ನನ್ನನ್ನು, ನನ್ನ ಜನ್ಮದಾತನನ್ನು ಈ ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಕಡು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಹಬ್ಬ ನನ್ನ ಗುಂಡಿಗೆ ನಡುಗುತ್ತಿರುವುದು, ನನ್ನ ಕೈಕಾಲುಗಳೇ ಕಂಬಿಸುತ್ತಿರುವವು, ನನ್ನ ರಕ್ತವೇ ಕುದಿಯುತ್ತಿರುವುದು. ಈ ನನ್ನ ಹೃದಯ ದ್ವೇಷ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ದುರ್ಯೋಧನ, ದಗದಗನೆ ಹತ್ತಿ ಉರಿಯುತ್ತಿರುವುದು. ದಗದಗನೆ ಎದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರು ಲೋಕಕ್ಕೆ ರಾಳೆ. ದಗದಗನೆ ಎದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರು ಲೋಕಕ್ಕೆ ರಾಳೆ. ಹರಡಿದ ನಾವ ನೆಲವೆಲ್ಲೆಲ್ಲೂ, ಹರಡಿದ ನಾವ ನೆಲವೆಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶಜರು, ಉಳಿಯುವುದೆಂದು ಕುರುವಂಶಜರು. ದಗದಗ ದಗದಗ ದಗದಗನೆ ಎದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕಕ್ಕೆ ನಾಳೆ. ದುರ್ಯೋಧನ, ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನವತಿಯ ಸೆರೆಯೊಳಗಿ. ಅಣ್ಣ ತಮ್ಮಂದಿರು 100 ನಾವು, ಅಣ್ಣ ತಮ್ಮಂದಿರು 100 ನಾವು, ನಮಗೊದಗಿದ ಈ ಸೆರೆಯೊಳು ಸಾವು, ನಮಗೊದಗಿದ ಈ ಸೆರೆಯೊಳು ಸಾವು. ದಗದಗ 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 ನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕಕ್ಕೆ ರಾಳೆ. ದುರ್ಯೋಧನ, 100 ವರಲೊಬ್ಬನೇ ಹುಳಿದಿಹ ನೀಗ, ತೀರಿಸಲ ನಿಜರ ಸಾಲವ ಬೇಗ. 100 ವರಲೊಬ್ಬನೇ ಹುಳಿದಿಹ ನೀಗ, ತೀರಿಸಲ ನಿಜರ ಸಾಲವ. ಎಮ್ಮರವಾಗಿ ಹುದೆನ್ನದ ಸಾಡು, ಎಮ್ಮರವಾಗಿ ದುವೆನ್ನೆಯ ಸಾಡು. ಸ್ಮಶಾನವೆನುಪುದು ಕೌರವ ನಾಡು, ಸ್ಮಶಾನವೆನುಪುದು ಕೌರವನ. ದಗದಗ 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 ನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕಕ್ಕೆ ರಾಳೆ. ದಗದಗ ದಗದಗ ದಾಗ ದಾಗ ದಾಗ. ದುರ್ಯೋಧನ, ಅಂದು ನನ್ನ ಹದಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಹಿಡಿ ಅನ್ನ, ಒಂದೇ ಒಂದು ಒಳದ ನೀರನ್ನು ಕೊಡುತ್ತಿದ್ದೆ. ಆ ನನ್ನ ಸಹೋದರರು ಅದನ್ನೆಲ್ಲ ನನಗಿತ್ತು. ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾಗಿ ಹೋದರು, ಒಬ್ಬೊಬ್ಬರಾಗಿ ಹತರಾಗಿ ಹೋದರು. ಆ ದಾರುಣ ದೃಶ್ಯವು ಈ ನನ್ನ ಸ್ತುತಿಲ ಪಡದಲ್ಲಿ ಹಚ್ಚಳಿಯದೆ ಉಳಿದಿದ್ದು. ನಿರಂತರ ಬಡವಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶವಾಗಿ ಹೋಗಿದ್ದೇನೆ. ದುರ್ಯೋಧನ, ಈ ನನ್ನ ದೇಹವನ್ನು ಅಣು ಅಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದವರಾಗಿ ಮತ್ಯಾವ ಆಸೆ ಆಕಾಂಕ್ಷಿಗಳು ನನ್ನಲ್ಲಿ ಉಳಿದಿಲ್ಲ. ದುಷ್ಟ ದುರ್ವಿಧಿ ಹಟ್ಟಾಸದಿಂದ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನಂತೆ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನ ಸ್ಥಾಪಿಸಿ ಸಮಸ್ತ ಸಾಮಂತರಿಂದ ರಾಜ್ಯಭಾರವನ್ನ ಮಾಡಬಹುದಾಯಿತು. ಸೋಮುಲರಾಜ ಶಕುನಿ ಮಹಾರಾಜರಿಗೆ ಬಹುಪರ, ಸೋಮುಲರಾಜ ಶಕುನಿ ಮಹಾರಾಜರಿಗೆ ಬಹುಪರ, ಸೋಮುಲರಾಜ ಶಕುನಿ ಮಹಾರಾಜರಿಗೆ ಬಹುಪರ. ಆದರೆ ನನ್ನ ಆಸೆ ಆಕಾಂಕ್ಷಿಗಳೆಲ್ಲ ಗಾಳಿ ಘೋಪರವಾಗಿ ಹೋಯಿತು. ಆದರೂ ಚಿಂತೆ ಇಲ್ಲ, ಅಂತೆಯೇ ನಾನು ನಿನ್ನೊಡ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು.
ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶ ಮಾಡಬೇಕೆಂಬ ಹಿರಿಯರ ನಾಡ್ನುಡಿಯಂತೆ ಹಾಡಿಗಾಡಿಗೂ ನಿನ್ನನ್ನು ಅಡ್ಡಗಟ್ಟಿ ಅಡ್ಡದಾರಿಗೆಳೆದು ಈ ನಿನ್ನ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವುದು. ರಕ್ತದ ಕೋಡಿಯಲ್ಲೇ ಮುಳುಗಿಸುವುದು. ಅಣ್ಣ ಹೊಳಬೇಡಿ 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 ಹಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮ್ಮ ನಿರಾಂಜನವ ಮಾಡಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತ ನಿನಗಾಗಿ ನಿನ್ನವರಿಗಾಗಿ ಒಂದು ತೊಟ್ಟು ನಿಟ್ಟಿಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಹಿಡಿಯುವೆ. ಇಲ್ಲ ಇಲ್ಲ, ನಾನೇ ನರಕದ ಮಾರ್ಗವನ್ನು ಹಿಡಿಸುವೆ. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಶಕುನಿ! ನಿನಗೆ ಶತ್ರುಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಇಷ್ಟು ಆತುರವೇಕೆ ಗೌರವೇಶ್ವರ? ಸರಿಯಾಗಿ ಹೇಳಿದೆ ಸೋಮರಾಜ. ಅದಿರಲಿ ಶಕುನಿ, ನಾನು ಮಾಡಿದ ಕೆಲಸವು ಯುಕ್ತವೇ? ಚಿಂತೆ ಏಕೆ ಗುರುರಾಜ? ಜಯದ್ರುತ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಹೊರಟರೆಂದು ದೂತನು ಈ ದಿನ ಸಮಾಚಾರ ತಂದನಲ್ಲವೇ? ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ಶಕುನಿ. ಈ ದುರ್ಯೋಧನು ಅಸಹಾಯ ವೀರನು ಈ ಎರಡು ತೋಳುಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ನಾಶ ಮಾಡಬಹುದು. ಆದರೆ ಸಹ್ಯೂತ ಕಲಹ ಉಚಿತವೇ ಮಾವ? ಅಂದು ದ್ವಾರಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮ ಎಂದು ಪರಿಪರಿಯಾಗಿ ಹೇಳಿದನು. ಆದರೆ ಅಭಿಮಾನದಿಂದ ಅವನ ಮಾತನ್ನು ನಿರಾಕರಿಸಿದೆ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೀರಿ, ಅವನ ಮಾತು ಪರಿಗ್ರಹವೇ ಸುಯೋಧನ. ದುಶ್ಯಾಸನ ಮಹಾರಾಜ. ಅಗ್ರಜ ಸಹೋದರ ಅಗ್ರಜ ನಿಮಿತ್ತಕ್ಕೆ ಯದು ನಂದನನು ಮಾವ ಸುಯೋಧನ. ಅಗ್ರಜ ನಿಮಿತ್ತಕ್ಕೆ ಯದು ನಂದನನು ದುರಾತ್ಮನ ಗಣಕುಟೀರಕ್ಕೆ ಬಾಗಿರ್ಪನೈ ಅಗ್ರಜ. ಸಹೋದರ ಗಣಕುಟೀರಕ್ಕೆ ಬಾಗಿರ್ಪನೈ ಸೈ ಸಲಸದಳಮಯ್ಯನಗೆ ಅಗ್ರಜ. ಅಗ್ರಜ ದುರಾತ್ಮರಾದ ದ್ರೋಹಿಗಳ ಹೊರಬರುವ ನಿರೀಕ್ಷಣ, ದುರಾತ್ಮರಾದ ದ್ರೋಹಿಗಳ ಹೊರಬರುವ ನಿರೀಕ್ಷಣ, ಹೊರಬರುವ ನಿರೀಕ್ಷಣ, ಹೊರಬರುವ ನಿರೀಕ್ಷಣ. ಹುಂಡರನ್ನು ಭೇದಿಸಿ ಸಲವು ಜಯಿಸಿ ಮೆರವನ, ಹುಂಡರನ್ನು ಭೇದಿಸಿ ಸಲವು ಜಯಿಸಿ ಮೆರವನ, ಹೊರದೆ ಮೆರವ ಅದ ಮರನ್ನು ಕಡಿದು ಬರುವ ನಿರೀಕ್ಷಣ. ಅಗ್ರಜ ಹೊರದೆ ಮೆರವ ಅದ ಮರನ್ನು ಕಡಿದು ಬರುವ ನಿರೀಕ್ಷಣ, ದುರಾತ್ಮರಾದ ದ್ರೋಹಿಗಳ ಹೊದವು ಬರುವ ನಿರೀಕ್ಷಣ, ಹೊದವು ಬರುವ ನಿರೀಕ್ಷಣ, ಹೊದವು ಬರುವ ನಿರೀಕ್ಷಣ. ಅಗ್ರಜ ಸಹೋದರ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ಅಲ್ಲದೆ ನಾಳಿನ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಅಣ್ಣ, ಶಾಂತಿ ಸಂಧಾನ. ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೌದು ಅಣ್ಣ. ನಡೆ ಸಹೋದರ, ಅವನ ಸತ್ಕಾರಕ್ಕೆ ಸಿದ್ಧ ಮಾಡು. ಅಗ್ರಜ, ಆ ಕೃಷ್ಣನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆತನಾಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವನು.
ಇದೆಂತ ಅವಹೇಳನ ಅಗ್ರಜ, ಇದೆಂತ ಅವಹೇಳನ. ವಿಡಂಬನೆಯಲ್ಲ ಪ್ರಿಯ ಸಹೋದರ. ಮತ್ತಿನ್ನೇನು ಅಗ್ರಜ? ಕೃಷ್ಣನು ಭಕ್ತ ಪರಾಧೀನನು ಇರಬಹುದು. ಅವನಿಗೆ ವಿದುರನಂತ ಭಕ್ತರು ಮತ್ತಾರೆವರು. ಇಂದು ಅವನ ಆತಿಥ್ಯವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಅಗ್ರಜ, ಆ ಕೃಷ್ಣನ ಮರಳು ಮಾತಿಗೆ ನಂಬಬೇಡ. ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕಾಣ ಬಂದಿದೆ ಎಚ್ಚರಿಕೆ. ಅಗ್ರಜ, ನಾಶ ಮಾಡುವ ಕಾಲ ಬಂದಿದೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕುಟುಂಬ ಜಾಲದ ಮರ್ಮವಾರು ಅಗ್ರಜ. ಮುರಾರಿ ಕೃಷ್ಣನ ಕುಟುಂಬ ಜಾಲದ ಮರ್ಮವಾರು ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲನ ಗಲ್ಲದ ಮರ್ಮವಾರಿಯಲ್ಲಿ ಪರಿಣೀನು ಹೇಳುವುದೇ ಅಗ್ರಜ ಮಾವ. ನಲ್ಲನ ಗಲ್ಲದ ಮರ್ಮವಾರಿಯಲ್ಲಿ ಪರಿಣೀನು ಹೇಳುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಗ್ರಜ ಸಹೋದರ, ಆ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು ಒಪ್ಪದು ಒಪ್ಪದು. ಸಹೋದರ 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 ದುಶ್ಯಾಸನ ನಿಲ್ಲು. ನೋಡಿದೆಯಾ ಶಕುನಿ, ನನ್ನ ಸಹೋದರ ಹೃದಯದಲ್ಲಿ ಉದ್ಭವಿಸುತ್ತಿರುವ ಜ್ವಲಾಗ್ನಿಯನ್ನ. ಮದ ಗಜಗಳೆಷ್ಟಿದ್ದರೇನು ಇಂತಹ ಸಿಂಹಕ್ಕೆ ಸಾಟಿಯೇ. ಅದಿರಲಿ, ನಾಳೆ ಶ್ರೀಕೃಷ್ಣ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕಲು ಝೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳಿಂದ ವಂಚಿತರಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಶಕುನಿ, ನಿನಗೆ ಆ ಕೃಷ್ಣನ ಮೇಲೆ ಇಷ್ಟೊಂದು ದ್ವೇಷವೇಕೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದೇ ಅವತರಿಸಿರುವುದು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಆತನನ್ನು ಭಗವಂತನ ಸ್ವರೂಪವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಜರಾಸಂಧ, ಶಿಶುಪಾಲ ನಿನಗೆ ಎಂತಹ ಮಿತ್ರರಾಗಿದ್ದರು. ಉತ್ತಮವಾದ ಕಾರಣವಿಲ್ಲದೆ ಅವರನ್ನೇ ಸಂಹರಿಸಿಬಿಟ್ಟನು. ಕಂಸನನ್ನು ವಧಿಸಿ ಹರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳಿಸಿ ಸಹೋದರರನ್ನು ಸುರಪಾನದಿಂದ ಪ್ರಮುಕ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣನೇ ಕೌರವೇಶ್ವರ. ಹಾಗಾದರೆ ನನ್ನನ್ನು ದ್ವಾರಕಾನಗರಕ್ಕೆ ಕಳಿಸಿದಾದರೂ ಹೇತಕ್ಕೆ? ಅದಕ್ಕೊಂದು ಚಕ್ರವರ್ತಿಯಾದ ನಾನು ಆ ಗೋಪಾಲಕನ ಮನೆಯ ಬಾಯಲ್ಲಿ ನಿಂತು ಸಹಾಯವನ್ನು ಬೇಡುವುದು ಉಚಿತವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತೆಯ ಕೌರವೇಶ್ವರ. ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕಾದರೊಡನೆ ಸರಸವಾಡಬಹುದಲ್ಲವೇ? ಸರಿಯಾಗಿ ಹೇಳಿದೆ ಸೋಮರಾಜ. ನಿನಗೆ ಕೃಷ್ಣನಿಗಿಂತ ಅವನ ವಿಜಯೋತ್ಮತ್ತ ಯಾದವ ಸೈನ್ಯವು ಹೆಚ್ಚಿಗೆ ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗ ಈಗ ನಿನಗೆ ಒದಗಿದಿದೆ. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದರೆ ಆ ಸಹಾಯವನ್ನು ನೀನು ನಿರಾಕರಿಸಬೇಕಿತ್ತು. ಕೃಷ್ಣ, ನೀನು ನನಗೆ ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕು ಎಂದು. ಆದರೆ ಅರ್ಜುನನೇ ನಿನ್ನನ್ನು ಆ ಸಂಕಟದಿಂದ ಉದ್ಧಾರ ಮಾಡಿದನು. ಶಕುನಿ, ಸರಿಯಾಗಿ ಹೇಳಿದೆ ಸೋಮರಾಜ. ಆದರೆ
ಇವನ ಮೇಲಿನ ದ್ವೇಷಕ್ಕಾಗಿ ಪಾಪ ಪಾಂಡವರನ್ನು ಕಾಡಿಸಬೇಕಾಗುವುದಲ್ಲ. ಪಾಪ ಪುಣ್ಯ ದಯೆ ಕರುಣೆ ನನ್ನ ಸೋದರನ ಬಾಯಲ್ಲಿ ಪಾಪ ಪುಣ್ಯದ ವಿಮರ್ಶೆ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದೆ ಸುಯೋಧನ. ಕಾರಣ ಅವರೆಲ್ಲ ಕೃಷ್ಣನ ಆಜ್ಞಾಧಾರಕರು. ನೀನು ಕೃಷ್ಣನ ಆಜ್ಞೆಗೆ ಒಪ್ಪಿ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಅಲ್ಲವಯ್ಯ, ಪಾಂಡವರು ಪಗಡೆ ಆಟದಲ್ಲಿ ಸೋದಾಗಲೇ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಗಿ ಹೋಯಿತು. ಪುನಃ ಅದನ್ನು ಪಡೆಯುವುದೆಂದರೇನು? ಕ್ಷತ್ರಿಯ ವೀರರಿಂದ ಹನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿ ಇಡುವುದು ನಿನಗೆ ಉಚಿತವಲ್ಲ ಕೌರವೇಶ್ವರ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸಣಸಿ ಜಯಲಕ್ಷ್ಮಿಯ ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ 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 ಎಂದು ಸರಿ ಹೋಗಿ ಹೇಳಿದೆ ಸೋಬಲರಾಜ. ಅವರಿಗೆ ಒಂದು ಸೂಜಿ ಮನಷ್ಟು ಜಾಗವನ್ನು ಕೊಡುವುದಿಲ್ಲ. ಕೊಡುವುದಿಲ್ಲ, ಕೊಡಬಾರದು, ಕೊಡುವುದೇ ಇಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೆ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಪ್ರಾಯಶ್ಚಿತ್ತ ಆಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ. ಏನದು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು. ಸರಿ ಶಕುನಿ, ನಿನ್ನ ಸಲಹೆ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಹೋಗೋಣ. ನಡೇ ಕೌರವೇಶ್ವರ, ನಡೆ ನಡೆ ಕುರುಕುಲದ ಕುನ್ನಿಯೇ, ನಡೆ. ನನ್ನ ಸಲಹೆಯನ್ನೇ ಕೇಳುತ್ತಿರು. ಈ ನಿನ್ನ ಕುರುಕುಲದ ವಂಶದ ಬೇರನ್ನೇ ಕಿತ್ತೊಗೆಯುವೆನು. ಶಕುನಿ ಎಂಬ 3 ಅಕ್ಷರದ ಅರ್ಥವನ್ನು ತಿಳಿಯದ ಮೂಢ. ಶಾ ಎಂದರೆ ಶಕ್ತಿ ಪ್ರಧಾನರಾದ, ಹೂ ಎಂದರೆ ಈ ನಿನ್ನ ಕುರುಕುಲ ವಂಶವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ. ಶಕುನಿಯಿಂದ ಕುರುವಂಶದ ನಿರ್ನಾಮ. ನಿಮ್ಮಪ್ಪನಿಗೆ ಕಣ್ಣು ಕುರುಡಾದರೆ ನಿನಗೆ ಬುದ್ಧಿಯೇ ಕುರುಡು. ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದಿರುವೇನೆ ಮೂಡ. ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟನು, ಅಂದಿಗೆ ಕಾಗೆ ಒಕ್ಕ ಗೂಡಾಯಿತು, ಮಾರಿವತ್ತ ಬೀಡಾಯಿತು. ಎಂದಿಗೆ ಈ ನಿನ್ನ ಹೆಂಡತಿಯಾದ ಭಾನುಮತಿಯು ಮಂಡೆಗೆದಿರು ಮುಂಡೆ ಆಗುವಳು, ಅಂದಿಗೆ ಈ ಶನಿಕ್ಕುನಿಗೆ ಶಾಂತಿ, ಮನಃಶಾಂತಿ, ವಿಶ್ರಾಂತಿ. ಅಧಿಕಾರವಿದೆ ಎಂದು ಕೊಬ್ಬಿ ಮೆರೆಯುತ್ತಿರುವೆ ಮೂಡ. ಇನ್ನೆಷ್ಟು ದಿನ ತಾನೇ ನಿನ್ನ ಅಧಿಕಾರ? ಅಧಿಕಾರ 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 ಮತದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ರೋಹಿ ನಾನು ನೋಡುವೆ. ಅಧಿಕಾರ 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 ಮತದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ರೋಹಿ ನಾನು ನೋಡುವೆ. ಸುಯೋಧನ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ ಕೌರವ. ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ತಲೆ ಮಾಡೋ ಸಂಚು ಇದೆ ನನ್ನ ತಲೆಯಲ್ಲಿ. ನಿನ್ನ ತಲೆ ಮಾಡೋ ಸಂಚು ಇದೆ ನನ್ನ ತಲೆಯಲ್ಲಿ. ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು? ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನಿಜ ನಾನು ನೋಡುವೆ, ರೋಹಿ ನಾನು ನೋಡುವೆ.
ಕೌರವ ಯುರದನುವ ಹಿಡಿದು ನೆಲ್ಲ ವೀರಪಾರ್ಥನು ಶೂರದನುವ ಹಿಡಿದು ನಿಲ್ಲ ವೀರಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣ ಪಾಪ ಕರ್ಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು ಸಿಡಿದದ್ದು ನಿಲ್ಲುವನು ಭೀಮಸೇನನು ಸಿಡಿದದ್ದು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ನಿನ್ನ ತೊಡೆಯ ಕೂಟಿಕೊಳ್ಳುವನು ತನ್ನ ಗದೆಯಿಂದ ನಿನ್ನ ಕೊಡೆಯ ಕುಟ್ಟಿಕೊಳ್ಳುವನು ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿ ಬ್ರಹ್ಮನ ತಪ್ಪ ಹಾ ಬ್ರಹ್ಮನ ತಪ್ಪು ಅಧಿಕಾರ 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 ಮತದಿಂದ ಕೊಬ್ಬರಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಜ ನಾನು ದ್ರೋಹಿ ನಾನು ಕುರುಕುಲದ ಪ್ರದೀಪ ಮುಗಿಯಿತು ನಿನ್ನ ಪ್ರತಾಪ ಕೃಷ್ಣ ಮಧುಸೂದನ ಮುರಾರಿ ಕೃಷ್ಣ ಪರಮಾತ್ಮ ಭಕ್ತವತ್ಸಲ ಮರೆ ಕೇಳಿನಿ ಬಾರೆಯ ಮುರಾರಿ ಬಕುತರ ಮರಿಯಾಲಿಸಿ ಚೌರಿ ಮರೆ ಕೇಳಿನಿ ಬಾರೆಯ ಮುರಾರಿ ಬಕುತರ ಮರಿಯಾಲಿಸಿ ಹಾ ಪರಮಾತ್ಮ ಭಕ್ತವತ್ಸಲ ರುಕ್ಮಿಣಿ ಲೋಲಾ ವಾಣಿಜಮಾಲಾ ರುಕ್ಮಿಣಿ ಲೋಲಾ ವಾಣಿಜಮಾಲಾ ವರಗುಣಶೀಲ ವಸುದೇವ ಪಾಲ ಪರಮಾತ್ಮ ಭಕ್ತವತ್ಸಲ
ವರಗುಣಶೀಲ ವಸುದೇವ ಪಾಲ ಬಂಧಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಮಾಧವ ಬಂಧಿಸಲಹುದೇ ನಿನ್ನಯ ಲೀಲಾ ಬಂಧಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರ ನೀರಜಲೋಚನ ದರುಶನ ತಾರ ಮರಿ ಕೇಳಿ ನೀ ಬಾರೆಯ ಮೋರಾರಿ ಬಹುತರ ಮರೆಯಾಲಿದೆ ಚೌರಿ ಮರಿ ಕೇಳಿ ನೀ ಬಾರೆಯ ಮರಿ ಕೇಳಿ ನೀ ಬಾರೆಯ ಮರೆ ಕೇಳಿ ನೀ ಬಾರೆಯ ಎನ್ನ ಮರೆ ಕೇಳಿ ನೀ ಬಾರೆಯ ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಎಂದಿಗೆ ಆ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನವನಿಗೆ ತೆರಳುವಾಗ ಈ ದೀನನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯ ತನಕ ಈ ಕ್ಷೀರಪಾನದಿಂದಲೇ ಪ್ರಾಣವನ್ನು ಧರಿಸಿಕೊಂಡಿರುವೆನು ದೇವ. ಕೃಷ್ಣಾರ್ಪಣ ವಸ್ತು. ಓಂ ನಮೋ ನಾರಾಯಣಾಯ ನಮಃ. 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 ಹಾ ಪರಮಾತ್ಮ, ವಾಸುದೇವ, ಧನ್ಯನಾದ ದೇವ, ಧನ್ಯನಾದೆ. ಪರಮಾತ್ಮ ಭಕ್ತವತ್ಸಲ ಪರಮಾತ್ಮ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವ, ಶತವಂದನವಯ್ಯ ಶತಪತ್ರಗಳ ದಳ ನೇತ್ರ ಕೃಷ್ಣ. ರಾಷ್ಟ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋಹಿಲೆಗಳ ಅರಸ ಕೃಷ್ಣ. ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಜುಕುಂದ ವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ ನಮಸ್ತೆ ನಮಃ. ನಮಸ್ತೆ ನಮಃ. ಪರಮಾತ್ಮ ವಿದುರ, ಬೆಳಗಿದೆಯ ಮನ ಮಂದಿರದಿ, ಬೆಳಗಿದೆಯ ಮನ ಮಂದಿರದಿ
ಅರೆ ಸಿದ್ದಯ್ಯ ಅಂಧಕಾರ ಮನದಿ ಅರೆ ಸಿದ್ದಯ್ಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ವಾಸುದೇವ ಪಾಲಕಡಲೊಳು ಲೀಲೆಯಿಂದ ಆಡಿದ ಲೋಲಾಲೋಚನನಿ ಬಂದೆಯ ತಂದೆ ಪರಮಾತ್ಮ ಪಾಲಕಡಲೊಳು ಲೀಲೆಯಿಂದ ಆಡಿದ ಲೋಲಾಲೋಚನನಿ ಬಂದೆಯ ತಂದೆ ಕಡುಸಿಲೆಯಾಗಲಿ ಜಡನ ಕಡಿದ ಹರಿಯೇ ಪರಮಾತ್ಮ ಕಡುಸಿಲೆಯಾಗಲಿ ಜಡನ ಕಡಿದ ಹರಿಯೇ ಕಡುಸಿಲೆಯಾಗಲಿ ಜಡನ ಕಡಿದ ಹರಿಯೇ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ತರಳನ ಮರೆ ಕೇಳಿ ದುರುಳವಿರೆಣ್ಣನ ಕೊರಳಲಿ ಕರಳನ್ನು ಧರಿಸಿದೆಯ ತರಳ ಮರೆ ಕೇಳಿ ದುರುಳವಿರೆಣ್ಣನ ಕೊರಳಲಿ ಕರಳನ್ನು ಧರಿಸಿದೆಯ ಕರಿಯ ಮರೆ ಕೇಳಿ ಅರಿಯುತ್ತಾ ಬಂದು ಮಗಡಿಯ ಸೆರೆಯನ್ನು ಬಿಡಿಸಿದೆಯ ದೇವ ಕರಿಯ ಮರೆ ಕೇಳಿ ಹರಿಯುತ್ತಾ ಬಂದು ಮಗಡಿಯ ಸೆರೆಯನ್ನು ಬಿಡಿಸಿದೆಯ ಅರಿತನಂತ ಗುಣ ರೂಪದ ನಿನ್ನಯ ಅರಿತನಂತ ಗುಣ ರೂಪದ ನಿನ್ನಯ ಚರಣವನ್ನು ಮನದೊಳಗೆ ಜಪಿಸುತ್ತಲೇ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ವಿದುರ ಪರಮಾತ್ಮ ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವೆ. ಏನಾದರೂ ಆಹಾರ ಇದ್ದರೆ ಕೊಡುವಿದುರ. ಪರಮಾತ್ಮ ಸಕಲ ಲೋಕಗಳನ್ನೇ ಉದಲಿಟ್ಟುಕೊಂಡು ಚರಾಚರ ಬ್ರಹ್ಮಾಂಡವನ್ನೇ ಪರಿಪಾಲಿಸುತ್ತಿರುವ ನಿಮಗೆ ಈ ಅಣಿಸ್ವರೂಪಿನಾದ ನಾನು ಏನು ತಾನೇ ಕೊಡಬಲ್ಲನು ದೇವ? ವಿದುರ, ನಾನೇನು ಮಾರ್ಗಾಯಾಸವಾಗಿ ದುರ್ಯೋಧನ ಆಸ್ಥಾನ ಬಳಿ ಹೋಗುತ್ತಿರುವಾಗ ಭಕ್ತಿ ಎಂಬ ನಿನ್ನ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿವರೆಗೂ ಕರೆತಂದಿರುವುದು ವಿದುರ. ನೀನೇನು ಸಾಮಾನ್ಯನೇ ವಿದುರ? ಒಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ಪರಮಾತ್ಮ ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಎತ್ತ ಹೋದರು ಮನ ಈಗಲೇ ಬಾರ್ಪುದು. ಎತ್ತ ಹೋದರು ಮನ ಈಗಲೇ ಬಾರ್ಪುದು. ಭಕ್ತನೆನಿಸಿದ ವಿದುರ. ಭಕ್ತ
ಮತ್ತ ಸುಯೋಧನ ಭಕ್ತನೆನಿಸಿದ ಮತ್ತ ಸುಯೋಧನ ಭಕ್ತನ ನಿನಗಿಂತ ಉತ್ತಮರನಿ ಪರ ಭಕ್ತನೆ ನಿನಗಿಂತ ಉತ್ತಮರನಿ ಪರ ಬಲ್ಲೆ ನಿನ್ನಯ ಮನವ ಬೀಡು ಬೀಡು ಬಲ್ಲೆ ನಿನ್ನಯ ಮನವ ವಿದುರ ವಿದುರ ಪರಮಾತ್ಮ, ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತ್ಯಜಿಸಿ ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಗೋಮಾತೆಯ ಕ್ಷೀರದಿಂದ ಬದುಕುತ್ತಿರುವ ನಿನ್ನನ್ನು ನಾನೇನರಿಯನೆ? ಪರಮಾತ್ಮ, ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ಹೀಗೆ ತರದಿ ಇಟ್ಟಿದ್ದ ನೈವೇದ್ಯಕ್ಕೆ ಅದನ್ನು ಪ್ರಸಾದ ರೂಪದಲ್ಲಿ ನಾನು ಸೇವನೆ ಮಾಡಿದನು ದೇವಾ. ವಿದುರ, ಗೋಮಾತೆ ಕ್ಷೀರವೇ ನನಗೆ ಅತ್ಯಂತ ಪ್ರಿಯವಾದ ವಸ್ತು. ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿದ್ದ ಅವಲಕ್ಕಿ ಸಾರವು ಈಗಲೂ ಸವಿದಂತಿದೆ. ರಾಮಾಯಣದಲ್ಲಿ ಭಕ್ತಳಾದ ಶಬರಿಯು ಕಚ್ಚಿ ಆರಿಸಿಟ್ಟ ಹಣ್ಣಿನ ರುಚಿಯು ಈಗಲೂ ಸವಿದಂತಿದೆ. ಇವೆರಡಕ್ಕಿಂತ ಭಿನ್ನವಾಗಿ ಗೋಮಾತೆಯ ಕ್ಷೀರ ನನಗೆ ಅತ್ಯಂತ ಪ್ರಿಯವಾದ ಆಹಾರವಲ್ಲವೇ ವಿದುರ? ಅದನ್ನೇ ಕೊಡು ವಿದುರ. ಆಗಲೇ ಪರಮಾತ್ಮ. ಪರಮಾತ್ಮ, ವಿದುರ, ಏಕೆ ತವಕ ಪಡುತ್ತಿರುವೆ ವಿದುರ? ಪರಮಾತ್ಮ, ಅದರಿಂದ ನಿನ್ನ ತುಡಿ ನಾಲಿಗೆ ಸೇವೆ ನೆನೆದಿಲ್ಲ ದೇವಾ. ಏಕೆ ನೆನೆಯುವುದಿಲ್ಲ ವಿದುರ? ಪರಮಾತ್ಮ, ವಿದುರ, ಗೋಮಾತೆಯ ಕ್ಷೀರವಿದ್ದರೂ ಇಲ್ಲ ಎಂದು ಹೇಳುತ್ತಿರುವೆ ಅಲ್ಲ ವಿದುರ? ವಿದುರ, ಪರಮಾತ್ಮ, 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 ವಿದುರ, ಅದು ನಾನು ಕುಡಿದಿಟ್ಟಿರೋ ಎಂಜರ್ ಪಾತ್ರ ದೇವಾ. ವಿದುರ, ಭಕ್ತರ ಎಂಜನೆಂದರೆ ನನಗೆ ಅತ್ಯಂತ ಪ್ರಿಯ ವಿದುರ. ಪರಮಾತ್ಮ, ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಮನದಲ್ಲಿಟ್ಟುಕೊಂಡು ಕ್ಷೀರ ಇಲ್ಲ ಎಂದು ಹೇಳುತ್ತಿರುವೆ. ಅಲ್ಲಿ ನೋಡು ವಿದುರ. ಹಾ ವಾಸುದೇವ, ಪರಮಾತ್ಮ, ಧನ್ಯನಾದೆ ದೇವಾ, ಧನ್ಯನಾದೆ. ಪರಮಾತ್ಮ, ಬ್ರಹ್ಮಾಂಡಾಧೀಶ ಭೂಮಿಯೋಳ್ ಭಕ್ತ ಪರಿಪಾಲಿಪಾ ಸಪ್ತ ಕುಲ ವಿನಾಶಿತ. ಪರಮಾತ್ಮ, ವಸುದೇವ, ಸಾಗರಾಶಯನ ಧೀರ ಸಾಗರಾಶಯನ ಸಾಗರಾಶಯನ ಧೀರ ಸಾಗರಾಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಪರಮಾತ್ಮ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರಾಶಯನ ಧೀರ ಸಾಗರಾಶಯನ ವಾಮನ ರೂಪದ ಬಲಿಕರ ನಿನ್ನ ನಾಮಾಭಿಷೇಕವು ಬಲುವ ಮರ. ಪರಮಾತ್ಮ, ವಾಸುದೇವ, ವಾಮನ ರೂಪದ ಬಲಿಕರ ನಿನ್ನ ನಾಮಾಭಿಷೇಕವು ಬಲುವ ಮರ. ಮಾಮರದೊಳು ನೀ ಕರುಣೆಯ ತೋರಿದೆ, ಮಾಮರದೊಳು ನೀ ಕರುಣೆಯ ತೋರಿದೆ. ದಾಂಬಸ ನೀಡಿದ
ದಾಂಬೋದರ ತಾಪಸ ನೀಡಿದ ದಾಂಬೋದರ ಆಗರ ಶಯನ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಜಯನ ಶಿರ ಸಾಗರ ಜಯನ ಸಾಗರ ಜಯನ ಶಿರ ಸಾಗರ ಜಯನ ಪರಮಾತ್ಮ ವಿದುರ ವಾಸುದೇವ ವಿದುರ ಕ್ಷೀರ ಸಾಗರ ಸೇನಾದ ನೀನು ನನ್ನನ್ನು ಕೃತಜ್ಞನಾಗಿ ಮಾಡಿದೆಯಾ ದೇವ ಪರಮಾತ್ಮ ವಿದುರ ನಿನ್ನನ್ನು ಪಡೆದ ವಾಸುದೇವ ದೇವೇಕಿರು ಧನ್ಯರಲ್ಲವೇ ದೇವ ವಿದುರ ಪರಮಾತ್ಮ ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನ ಆಸ್ಥಾನ ಬಳಿ ತೆರಳುತ್ತಿರುವೆ ವಿದುರ. ನಾನಿನ್ನು ಪಾಂಡವರ ರಾಯಭಾರಿಯಾಗಿ ತೆರಳುತ್ತಿರುವೆ ವಿದುರ. ಪರಮಾತ್ಮ ಭಕ್ತರಾದ ಪಾಂಡವರನ್ನು ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕ ಎಂದು ಬಿರುದನ್ನು ಪಾಲಿಸಿದೆ ದೇವ ಪರಮಾತ್ಮ ವಿದುರ. ಪಾಂಡವರನ್ನು ಕಾಪಾಡೋ ಭಾರ ನಿಂದೋದು ತಂದೆ ವಿದುರ. ಪಾಂಡವರಿಗೆ ಅರ್ಧ ರಾಜ್ಯವನ್ನ ಕೊಟ್ಟರೆ ಸರಿ, ಇಲ್ಲವಾದರೆ ಬಿಡಲಾರೆ ಕೇಳಿದುರ ಧರ್ಮವ ಅದಗೆಡಿಸುವವರ ಸದೆ ಬಡಿಯದೆ ಬಿಡಲಾರೆ ಕೇಳಿದುರ ಸುದಯ ಪೂತರೋ ಸದ್ಭಕ್ತಲರಿದರೋ ಅತಿವೇದ ಈತರೋ ಗುರುನಂದರರೋ ಸತ್ಯವಂತರಿಗಲ್ಲದೆ ಕುಟಿಲ ಮತಿಪಳಿಗೆ ಶಿವವನುಗೆ ಬಿಡಲಾರ ಕೇಳಿದುರ ಧರ್ಮವ ಅದಗೆಡಿಸುವವರ ಸದೆ ಬಡಿಯದೆ ಬಿಡಲಾರ ಕೇಳಿದುರ. ಪರಮಾತ್ಮ ವಿದುರ ಪರಮಾತ್ಮ ಪಾಂಡವರಿಗೆ ನಾನಿನ್ನು ನನ್ನ ಸೋದರತ್ತೆ ಆದ ಕುಂತಿದೇವಿಯೊಡನೆ ಅತಿ ರಹಸ್ಯವಾದ ವಿಚಾರವೊಂದನ್ನ ಮಾತನಾಡಿಕೊಂಡು ದುರ್ಯೋಧನ ಆಸ್ಥಾನದ ಬಳಿ ಬರಿವೆ. ನೀನು ಭಾವಿದುರ. ಆಗಲಿ ಪರಮಾತ್ಮ. ವಿದುರ ಪರಮಾತ್ಮ ನೀನು ಬರುವಾಗ ನಿನ್ನಲ್ಲಿಟ್ಟಿರುವ ಧನಸ್ಸನ್ನು ತೆಗೆದುಕೊಂಡು ಭಾವಿದುರ. ಪರಮಾತ್ಮ ಅದರಿಂದ ಪ್ರಯೋಜನ ದೇವ. ಅಲ್ಲಿ ರಹಸ್ಯವಾದ ವಿಚಾರವೊಂದನ್ನು ನಡೆಯುವುದು ನೀನೇ ನೋಡುವಂತೆ ಭಾವಿದುರ. ಆಗಲಿ ಪರಮಾತ್ಮ. ಪರಮಾತ್ಮ ದೇವ ಆಡಿಸಿ ಕೋಣಿಸಿ ಮಾಯೆಯ ಕಳಿಸಿ ಆಡಿಸಿ ಕೋಣಿಸಿ ಮಾಯೆಯ ಕಳಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ. ಪರಮಾತ್ಮ ನಿಗಮ ಗೋಚರತೆ ನಿರ್ಮಲಾತ್ಮಕ ನಿನ್ನ. ಪರಮಾತ್ಮ ಅಂದಿವ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರೆನ್ನ ಜಗದ ಜೀವರನೆ ಬಲ್ಲವರೆನ್ನ ಜಗದ ಜೀವರನೆ ಭವನಯ ಸಿಲುಕಿದ ಪ್ರಾಂತಿಯ ಮನುಜರ. ಪರಮಾತ್ಮ ಭವನಯ ಸಿಲುಕಿದ ಪ್ರಾಂತಿಯ ಮನುಜರ ಮಹಾರೋಗ್ಯ ವೈದ್ಯ ನೀ ಪರಿಪಾಲ
ಪಾಲಿಪಾ ಮಹಾರೋಗ್ಯ ವೈದ್ಯ ನೀ ಪರಿಪಾಲಿಪ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದ ಜಗದ ಜೀವನಾಥನು ನೀನೇ ಪರಮಾತ್ಮ ವಿದುರ ವಾಸುದೇವ ನಾನು ಆಗಲಿ ಆಗಲಿ ನಾನಿನ್ನು ಬರಲೇ ವಿದುರ ಆಗಲಿ ಪರಮಾತ್ಮ